ರುದ್ರ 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 ಯಾರಿದ್ರಿ ಮನೆಯಲ್ಲಿ? ಯಾರಲ್ಲ? ಓ ನೀನಾ? ನಮ್ಮನೆಗೆ ಯಾರೋ ಅತಿಥಿಗಳು ಬಂದಿರಬಹುದು ಅಂತ ನಾನು ತಿಳಿದುಕೊಂಡಿದ್ದೆ. ಆದ್ರೆ ಬಾಗಿಲಲ್ಲಿ ಬಂದು ನಿಂತಿದ್ದು ನನ್ನ ಬೆನ್ನ ಹತ್ತಿದ ಬೇತಾಳದ ಭೂತ. ಬೆಂಗಳೂರಿನಲ್ಲಿ ಬೆನ್ನ ಹತ್ತಿದ್ದು ಸಾಲ್ದು ಅಂತ ಈಗ ಇಲ್ಲಿವರೆಗೂ ಬಂದಿದ್ದೀಯ. ಮಾತೇಶ್, ಮತ್ತೊಬ್ಬರ ಮನೆಗೆ ಬರಲು ನಿನ್ನ ಆತ್ಮಕ್ಕೆ ನಾಚಿಕೆ ಬರಲಿಲ್ವೇ? ನೀನೇಕೆ ಇಲ್ಲಿಗೆ ಬಂದೆ? ಮಾತಾಡು ಮಾತೇಶ್, ನಾನು ಕೇಳ್ತಿರೋದು ನಿನ್ನನ್ನೇ. ನೀನೇಕೆ ಇಲ್ಲಿಗೆ ಬಂದೆ? ಅಂಬಿಕಾ, ಬರಬೇಕಾದವರ ಮನೆಗೆ ಬಂದಿದ್ದೇನೆ. ಇನ್ನೊಬ್ಬರ ಮನೆಯಲ್ಲಿ ಅಪ್ಪಿತಪ್ಪಿ ಹೆಜ್ಜೆ ಇಡಲು ನಾನೇನು ಲಜ್ಜೆಬಿಟ್ಟ ಪುರುಷನಲ್ಲ. ನಾನ್ಯಾರೆಂಬುದು ನೀನು ತಿಳಿದುಕೊಂಡಿಲ್ಲ. ತಿಳಿದುಕೊಂಡಿದ್ದರೆ ನಾನು ಬರುವ ಮುಂಚಿತವಾಗಿಯೇ ನನ್ನನ್ನು ಸ್ವಾಗತ ಮಾಡಿಕೊಳ್ತಿದ್ದೆ. ನೀನು ಈ ವಿಷಯ ತಿಳಿಯಲಾರದು. ಇದು ನಿನ್ನ ದುರ್ದೈವ. ನೀನು ಬೆಟ್ಟಪ್ಪ ದನಿ ಹತ್ರ ದುಡಿಯೋ ರುದ್ರನ ಮಗ ತಾನೆ? ಹೌದು. ನಿನಗೇನಾಗಬೇಕಾಗಿದೆ? ನೀನೇಕೆ ಇಲ್ಲಿಗೆ ಬಂದೆ ಅಷ್ಟೇ ಹೇಳು. ಬರಬೇಕೆಂದು ಬಯಸಿ ಬಂದವನು ನಾನಲ್ಲ. ಬರುವ ಅವಶ್ಯಕತೆ ಮಾಡಿಕೊಂಡಿದ್ದು ನಿನ್ನ ತಂದೆ. ಅಂದ್ರೆ ನಾನು ಈ ಊರಿನ ಬೆಟ್ಟಪ್ಪ ದಣಿಯ ಏಕೈಕ ಪುತ್ರನಾದ ಮಾಂತೇಶ್ ದಣಿ ನಾನೇ. ನೀನು ಬೆಟ್ಟಪ್ಪ ದಣಿ ಮಗನ? ಹೌದು. ಯಾಕೆ? ಮೈಯಲ್ಲಿ ಹರಿಯುವ ರಕ್ತ ಹೆಪ್ಪುಗಟ್ಟಿದೆ. ಎಲ್ಲ ನಿಂತ ನೆಲವೇ ನಂಬದಾಯಿತೆ. ಅಂಬಿಕಾ, ಮಾತನಾಡುವ ನಾಲಿಗೆ ನಾಚಿಕೊಂಡಿದ್ದೆ. ಹೇಳಬಿಕಾ, ಹೇಳು. ನಾನು ನಿನ್ನ ಪ್ರೀತಿ ಬಯಸಿದ್ದು ತಪ್ಪಾಯಿತೆ? ತಪ್ಪಾಗಿಲ್ಲ. ನಿನ್ನನ್ನ ಕಂಡು ನನಗೆ ವ್ಯಥೆ ಆಗ್ತಾ ಇದೆ. ಯಾಕೆ? 10 ಜನರಿಗೆ ಬುದ್ಧಿ ಹೇಳು. ಶಿವಶರಣರ ಮಠದಲ್ಲಿ ಪಾಠ ಹೇಳೋ ಗಿಳಿ ಹುಟ್ಟಿಲ್ಲ, ಎಲುಬು ತಿನ್ನೋ ನಾಯಿ ಹುಟ್ಟಲ್ಲ ಅಂತ ನನಗೆ ವ್ಯಥೆ ಆಗ್ತಿದೆ. ಸ್ವಲ್ಪ ನಾಲಿಗೆ ಹತೋಟಿಯಲ್ಲಿ ಇಟ್ಕೊಂಡು ಮಾತನಾಡೋ. ನಾನ್ಯಾರೆಂಬುದು ನೀನು ಅರ್ಥ ಮಾಡಿಕೊಂಡಿಲ್ಲ. ನಿನ್ನಂತ 10 ಜನರಿಗೆ ಅನ್ನ ಹಾಕುವ ಪುಣ್ಯವಂತರ ಮನೆತನ ನನ್ನದು. ನಾನು ಮನಸ್ಸು ಮಾಡಿದರೆ ನಿನ್ನಂತ 10 ಹೆಣ್ಣುಗಳನ್ನು ತಂದು ಸಾಲಾಗಿ ನಿಲ್ಲಿಸಬಲ್ಲೆ. ಆ ಶಕ್ತಿ ನನ್ನಲ್ಲಿದೆ. ಆದರೆ ನಿನ್ನನ್ನೇ ಕಟ್ಟಿಕೊಳ್ಳಬೇಕೆಂಬ ಕೆಟ್ಟ ಗುಣ ನನ್ನಲ್ಲಿ ಹಠ ಮಾಡಿ ನಿಂತಿದೆ. ಯಾಕೆ? ನಾನಷ್ಟೊಂದು ರೂಪಸಿ? ಅಂಬಿಕಾ, ನಿನ್ನ ರೂಪ ಲಾವಣ್ಯ ನನ್ನನ್ನು ಮೂರ್ಖನಾಗಿ ಮಾಡಿಬಿಟ್ಟಿದೆ. ಅಂಬಿಕಾ, ನಿನ್ನ ಪ್ರೀತಿಯ ಹೊಳೆಯಲ್ಲಿ ಅಂಬಿಗನಾಗಿ ಈಸಬೇಕೆಂಬ ಹಂಬಲ ನನ್ನ ಮನದಲ್ಲಿ ದಟ್ಟವಾಗಿ ನಿಂತು ಬಿಟ್ಟಿದೆ. ಅಂಬಿಕಾ, ನೀನು ಆಕಾಶದಲ್ಲಿ ಹಾರಾಡುವ ಹಕ್ಕಿ ಎಂದು ನಾನು ಭಾವಿಸಿಕೊಂಡಿದ್ದೆ. ಈ ಹಕ್ಕಿ ನನಗೆ ದಕ್ಕಲಾರದು ಎಂದು ತಿಳಿದುಕೊಂಡಿದ್ದು ನಿಜ. ಆದರೆ ಈ ದಕ್ಕಲಾರದ ಹಕ್ಕಿಯ ಗೂಡು ನನ್ನ ಮನೆಯ ಪಕ್ಕದಲ್ಲಿದೆ ಅಂತ ನಾನು ತಿಳಿದುಕೊಂಡಿರಲಿಲ್ಲ. ನೋಡಂಬಿಕಾ, ನಿನ್ನ ಮನಸ್ಸಿನಿಂದ ನೀನು ಒಪ್ಪಿದರೆ ಸರಿ, ಎಲ್ಲದಿದ್ದರೆ ನಿನ್ನದೇ ನಾನು ಕುಕ್ಕುವ ರಣಹದ್ದು ನಾನಾಗಬೇಕಾಗುತ್ತದೆ. ಬಾಯ್ ಮುಚ್ಚೋ ಮೂರ್ಖ! ಮನ ಬಯಸಿದ ದೇಹವನ್ನ ಕುಕ್ಕಲು ಇದೇನು ದೇವದಾಸಿಯ ಹಕ್ಕಿ ಅಲ್ಲ.
ದೇವರಿಗೆಂದು ಮೀಸಲಾಗಿಟ್ಟ ಪವಿತ್ರ ಹಕ್ಕಿನಾಡು ನನ್ನನ್ನ ಕುಕ್ಕಲು ಬಂದ್ರೆ ನಿನ್ನ ರೆಕ್ಕೆಯನ್ನೇ ಕತ್ತರಿಸಬೇಕಾಗತ್ತೋ ನೀಚ. ಹೆಣ್ಣು ಒಲಿದು ಬರಬೇಕಾದ್ರೆ ಅದಕ್ಕೂ ಪುಣ್ಯ ಮಾಡಿರ್ಬೇಕು. ಮಾತೇಶ್, ನಿನಗೊಂದು ಮಾತು ಹೇಳ್ತೀನಿ ಕೇಳು. ಒಲಿಯಲಾರದ ಹೆಣ್ಣಿನ ಬೆನ್ನು ಹತ್ತೋದು ಅಂದ್ರೆ ಸೇದು ಬಾವಿಯ ನೀರನ್ನ ನೋಡಿ ನಾಯಿ ಸಂತೋಷ ಪಟ್ಟಂತೆ ಸರಿ. ಪ್ರೀತಿ ಇಲ್ಲದ ಹೆಣ್ಣನ್ನ ಅತ್ಯಾಚಾರ ನಡೆಸೋದಾದ್ರೆ ಒಪ್ಪಿಲ್ಲದ ಅಡುಗೆಯನ್ನ ಉಂಡಂತೆ ಸರಿ. ಮನಸ್ಸಿಲ್ಲದ ಹೆಣ್ಣನ್ನ ಮದುವೆ ಆಗೋದು ಅಂದ್ರೆ ಗಟಾರದ ನೀರಿಗೆ ಗಂಧದೆಣ್ಣೆ ಚೆಲ್ಲಿದಂತೆ ಸರಿ. ಈ ಮಾತನ್ನ ನೀನು ಅರಿತುಕೊಂಡ್ರೆ ಮಾನವಂತನಾಗಿ ಬದುಕುವೆ. ಇರದಿದ್ರೆ ನಿನ್ನ ಪ್ರಾಣವನ್ನ ನನ್ನ ಕೈಯಲ್ಲೇ ಕಳೆದುಕೊಳ್ಳುವಿಯೋ ಕುಲಪಾತಕ. ಬಾಯಿಗೆ ಬಂದಂತೆ ಮಾತನಾಡಿದರೆ ನನ್ನ ಪಿತ್ತ ನೆತ್ತಿಗೆ ಇರುತ್ತದೆ. ನೋಡಿ ಅಂಬಿಕಾ, ನೀನು ಎಷ್ಟೇ ಉಪದೇಶದ ತತ್ವದ ಮಾತುಗಳನ್ನು ಹೇಳಿದರು ಅವು ನನ್ನ ಹೃದಯದಲ್ಲಿ ನಿಲ್ಲಲಾರವು. ಅಂಬಿಕಾ, ನನಗೆ ಗೊತ್ತಿರುವುದು ಒಂದೇ, ಒಲಿದು ಬಾರದ ಹೆಣ್ಣನ್ನು ಬೇಟೆಯಾಡುವುದೆಂದರೆ ಓಡುವ ಜಿಂಕೆಯನ್ನು ಬೇಟೆಯಾಡಿದಷ್ಟು ಸಂತೋಷ. ಮನಸ್ಸಿಲ್ಲದ ಹೆಣ್ಣನ್ನು ಭೋಗಿಸುವುದೆಂದರೆ ಅಮೃತವನ್ನು ಉಂಡಷ್ಟೇ ಸಂತೋಷ. ಮನಸ್ಸಿಲ್ಲದ ಹೆಣ್ಣನ್ನು ಮದುವೆಯಾಗುವುದೆಂದರೆ ಹಠ ಮಾಡುವ ಕುದುರೆಯನ್ನು ರಥಕ್ಕೆ ಕಟ್ಟಿ ಚಾಟಿಂದ ಹೊಡೆದು ಸವಾರಿ ಮಾಡಿದಷ್ಟು ಸಂತೋಷ. ನೋಡಂಬಿಕಾ, ಮಾತು ಮುಂದುವರೆದಂತೆ ವಿರಸ ಹುಟ್ಟುತ್ತದೆ, ವಿರಸ ಹುಟ್ಟಿದಂತೆ ವೈರತ್ವ ಬೆಳೆಯುತ್ತದೆ. ವೈರತ್ವ ಬೆಳೆದರೆ ಯಾರಿಗೂ ಉಪಯೋಗಗಳರದು. ನೋಡು, ಈ ಸಮಯದಲ್ಲಿ ನಾವಿಬ್ಬರು ಸರಸಾಡುವುದು ಉತ್ತಮ ಅಂತ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹೌದಾ? ಹೌದು. ಮಿಸ್ಟರ್ ಮಾತೇಶ್, ನಾನೊಂದು ಮಾತು ಕೇಳ್ತೀನಿ, ನನಗೆ ಉತ್ತರ ಕೊಡ್ತೀಯಾ? ಹೇಳು, ಅದಕ್ಕೇನಿದೆ? ಮಾಂತೇಶ್, ಮಾನವನು ಹೊಟ್ಟೆ ಹಸಿದಾಗ ಹೊಟ್ಟೆಗೆ ಏನು ತಿಂತಾನೆ? ಅಂಬಿಕಾ, ಇದೆಂತ ಪ್ರಶ್ನೆ? ಹಸಿದವನು ಹೊಟ್ಟೆಗೆ ಅನ್ನ ತಿನ್ನುತ್ತಾನೆ. ಅನ್ನವನ್ನ ತಿನ್ನೋ ಬದಲು ಸಗಣಿಯನ್ನೇಕೆ ತಿನ್ನಬಾರದು? ಅನ್ನ ತಿನ್ನುವವನು ಎಂದು ಸಗಣಿ ತಿನ್ನಲಾರ. ಈಗ ನೀನು ತಿನ್ನಲು ಬಂದದ್ದು ಅನ್ನವನ್ನಲ್ಲ, ಸಗಣಿಯನ್ನ. ಹಸಿದ ಹೊಟ್ಟೆಗೆ ಅನ್ನ ಬೇಕು, ಗಂಡಿಗೊಂದು ಹೆಣ್ಣು ಬೇಕು ಅಂತ ಬ್ರಹ್ಮ ಹೆಂಡತಿ ಎಂಬ ಹೆಣ್ಣನ್ನ ಸೃಷ್ಟಿಸಿದ್ದಾನೆ. ಇದನ್ನ ತಿಳಿಯದೆ ಪರ ಹೆಣ್ಣಿನ ಮೇಲೆ ಕಣ್ಣಾಡಿಸಿದ್ರೆ ನೀನು ಸಗಣಿಯನ್ನ ತಿಂದಂತೆ ಸರಿ. ನಿನ್ನ ಉಪದೇಶದ ತತ್ವದ ಮಾತುಗಳನ್ನು ನೋಡಂಬಿಕಾ, ನನಗೆ ಗೊತ್ತಿರುವುದೊಂದೇ, ಒಲೆದು ಬರುವ ಹೆಣ್ಣನ್ನು ಕಟ್ಟಿಕೊಳ್ಳಬೇಕೆಂಬುದು. ನೋಡಂಬಿಕಾ, ಈಗ ನೀನು ನನ್ನ ಮಾತಿಗೆ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ನನ್ನ ಕೈಯಿಂದ ನೀನು ಪ್ರಾಣ ಕಳೆದುಕೊಳ್ಳಬೇಕಾಗುತ್ತದೆ. ಏನಾಗಬೇಕು? ನಿನ್ನ ಯೌವನದ ಅಂಗಳದಲ್ಲಿ ಅಂಬಿಗನಾಗಿ ಈಸಬೇಕು ಒಂದು, ಎಲ್ಲ ಈ ನನ್ನ ಬಂದೂಕಿನಿಂದ ನೀನು ಗುಂಡಿಟ್ಟು ಸಾಯಬೇಕು ಒಂದು. ಸ್ವಲ್ಪ ವಿಚಾರಿಸಿ ಹೇಳು. ಅಂತೂ ಇವಳು ಒಂದು ನಿರ್ಧಾರಕ್ಕೆ ಬಂದಿದ್ದಾಳೆ. ಎಂಥ ಸಮಯದಲ್ಲಿ ನಾನಿವಳು ಶತ್ರು ಆಗೋದು ತರವಲ್ಲ, ಬುದ್ಧಿವಂತಿಕೆಯಿಂದ ಪಾರಾಗೋದೇ ಒಳ್ಳೆಯದು. ಹಾ ಮಾಂತಿ, ನೀವು ನನ್ನನ್ನ ಇಷ್ಟೊಂದು ಪ್ರೀತಿಸ್ತೀರಿ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ಪ್ರೀತಿಗಾಗಿ ನಿಮ್ಮ ಪ್ರಾಣವನ್ನೇ ಕಳೆದುಕೊಳ್ಳಲು ಸಿದ್ಧರಿರುವಿರಿ, ಪ್ರಾಣವನ್ನೇ ಕೇಳಲು ತಯಾರಿದ್ದೀರಿ. ನಿಮ್ಮಷ್ಟು ಪ್ರೀತಿ ಮಾಡೋರನ್ನ ಈ ಜಗತ್ತಲ್ಲಿ ನಾನು ಯಾರನ್ನು ಕಂಡಿರಲಿಲ್ಲ. ನಾಳೆ ನನ್ನ ಮದುವೆ ನಿಂತಿದ್ದೀನಿ. ಇಂದಿನಿಂದಾರೆ ನಾವಿಬ್ಬರು ಅಮರ ಪ್ರೇಮಿಗಳು. ಇವತ್ತೇ ನಮ್ಮ ಪ್ರೇಮ ಪಾಠ ಶುರುವಾಗಿದೆ. ಅಂಬಿಕಾ, ಈ ಮಾತು ಸತ್ಯವೇ?
ಇದರಲ್ಲಿ ಮೋಸವಿಲ್ತಾನೆ? ಮೋಸ ಮಾಡಿದ್ರೆ ಮತ್ತೆ ನೀವು ಸಿಗ್ಬೇಕಲ್ಲ ನನಗೆ. ಈಗ ಸಿಕ್ಕಿದ್ದೆ ನನ್ನ ಪುಣ್ಯ. ಲವ್ವಿಸು ನನ್ನ, ಕಿಸಿಸು ನನ್ನ ಸಖಿ ಸಖಿ ಪ್ರಾಣ ಸಖಿ. ಹಕ್ಕಿಸು ನನ್ನ, ಸ್ವಿಂಗಿಸು ನನ್ನ ಸಖ ಸಖ ಪ್ರಾಣ ಸಖ. ಎಲ್ಲಿದ್ದರೇನಂತೆ ರೋಮಿಂಗಾಯಣ, ಯಾರಿದ್ದರೇನಂತೆ ರೋಮಾನ್ಸಾಯಣ. ಇಂಗ್ಲಿಷ ಕಂಗ್ಲಿಷ ಇಂಗ್ಲಿಷ ಕಂಗ್ಲಿಷ ಲವೋ ಲವತ. ಡ್ರೀಮ್ ಐಸು ಡ್ರೀಮ್ ಐಸು. ಲವ್ವಿಸು ನನ್ನ, ಕಿಸಿಸು ನನ್ನ ಸಖ ಸಖ ಪ್ರಾಣ ಸಖ. ಹಕ್ಕಿಸು ನನ್ನ, ಸ್ವಿಂಗಿಸು ನನ್ನ ಸಖಿ ಸಖಿ ಪ್ರಾಣ ಸಖಿ. ಕನಸನೆಲ್ಲ ಕೂಡಿಸು, ಕೇಳಿಯಂತೆ ಪೇರಿಸು. ಮೊದಲಿರುಳಿನಲ್ಲಿ ನನಗೊಪ್ಪಿಸು, ಕನಸಿಗೆ ನನ್ನ ಹಿಂಗಾಗಿಸು. ನಿನ್ನ ಮನುಗಣ್ಣ ಮತ್ತನ್ನ ಮೈಗೆ ರವಾನ್ಸು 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 ರವಾನ್ಸು. ಎಲ್ಲಿದ್ದರೇನಂತೆ ರೋಮಿಂಗಾಯಣ, ಯಾರಿದ್ದರೇನಂತೆ ರೋಮಾನ್ಸಾಯಣ. ಇಂಗ್ಲಿಷ ಕಂಗ್ಲಿಷ ಇಂಗ್ಲಿಷ ಕಂಗ್ಲಿಷ ಲವೋ ಲವತ. ಡ್ರೀಮರ್ಸು ಡ್ರೀಮರ್ಸು. ಲವ್ವಿಸು ನನ್ನ, ಕಿಸಿಸು ನನ್ನ ಸಖಿ ಸಖಿ ಪ್ರಾಣ ಸಖಿ. ಹಕ್ಕಿಸು ನನ್ನ, ಸ್ವಿಂಗಿಸು ನನ್ನ ಸಖ ಸಖ ಪ್ರಾಣ ಸಖ. ಲವ್ವಿರದ ಲೋಕವಾ ಒಂದು ಬಾರಿ ಥಿಂಕಿಸು. ಬೇಡ ಆನಂದಿಸು, ನಾ ತಪ್ಪನಿಲ್ಲ ಸಂಸಾರಿಸು. ಶಭಾಷ್ ಹೃದಯದರಸಿ ಒಗಾಯ್ಸು ಭಯಾನ್ನ ಒಗಾಯ್ಸು ಒಗಾಯ್ಸಿ ಜಮಾಯ್ಸಿ ಲಗಾಯ್ಸು. ಎಲ್ಲಿದ್ದರೇನಂತೆ ರೋಮಿಂಗಾಯಣ, ಯಾರಿದ್ದರೇನಂತೆ ರೋಮಾನ್ಸಾಯಣ. ಇಂಗ್ಲಿಷ ಕಂಗ್ಲಿಷ ಇಂಗ್ಲಿಷ ಕಂಗ್ಲಿಷ ಲವೋ
ಪ್ರೇಮಾಯ್ಸು ಲವ್ಯಸು ನನ್ನ ಕಿಸ್ಸು ನನ್ನ ಸಖಾ ಸಖಾ ಪ್ರಾಣ ಸಖಾ ಹಕ್ಕಿಸು ನನ್ನ ಸಿಂಗಿಸು ನನ್ನ ಸಖಿ ಸಖಿ ಪ್ರಾಣ ಸಖಿ ನೆನಪಿಸಿಕೊಂಡಿದ್ದ ಮನೆ ದೇವರನ್ನು ಈಗ ನಡೆದು ಒಂದು ಇಲ್ಲಿಂದ ನೀನು ತೊಲಗಬೇಕು ಒಂದು ಇಲ್ಲ ನನ್ನ ಕೈಯಲ್ಲಿ ನಿನ್ನ ಪ್ರಾಣ ಕಳ್ಕೊಳ್ಬೇಕು ಒಂದು ಯಾವ್ದು ಬೇಕು ನಿನಗೆ ಮಾತಾಡು ಮಾತೇಶ್ ಯಾಕೆ ನಾಲಿಗೆ ನಾಚಿಕೊಂಡಿದ್ದೆ ರಕ್ತ ಹೆಪ್ಪುಗಟ್ಟಿದೆ ಎಲ್ಲ ಧೈರ್ಯ ಮುಚ್ಚಿ ಹೋಯ್ತೆ ಮಾತಾಡೋ ಬೇಕುಪ್ಪ ಅಂಬಿಕಾ ಅಂಬಿಕಾ ದಯವಿಟ್ಟು ಗುಂಡನ ಪ್ಲೀಸ್ ಆಯ್ತು ನಾನು ಹೊರಟು ಪ್ಲೀಸ್ ನಾನು ಹೋಗ್ತೀನಿ ಗುಂಡನ್ ಮಾತ್ರ ಹರಿಸ್ಬೇಕು ಯಾರಲ್ಲೇ ಯಾರು ನೆನೆಸಿಕೊಳ್ಳಬೇಕು ಈಗ ಅವರ ಮನೆ ದೇವರನ್ನು ಲೇ ಅಂಬಿಕಾ ಚೇಳಿನ ವಿದ್ಯೆ ಕಲಿಯದೆ ಹಾವಿನ ಹೊತ್ತಿಗೆ ಅಂದು ಕೈ ಹಾಕಬಾರ್ದು ಎಷ್ಟಾದರೂ ನೀನು ಹೆಣ್ಣಿನ ಬೊತ್ತೆ ಮೊಳಕಾಲ ಕೆಳಗೆ ಅನ್ನುವುದಕ್ಕೆ ನೀನೇ ಸಾಕ್ಷಿ ಇವತ್ತು ನಿನ್ನ ಪ್ರಾಣ ಉಳಿಯಲಾರದು ಚಾಂಡಲ ಹತ್ರ ಬಂದ್ರೆ ನಿನ್ನ ಪ್ರಾಣವನ್ನೇ ತೆಗಿತೀನಿ ಅಂಬಿಕಾ ಬಹುದಿನಗಳ ಆಸೆಯನ್ನು ಇಂದು ನಾನು ಈಡೇರಿಸಿಕೊಂಡೆ ಅಂಬಿಕಾ ನನ್ನ ಕಾಮದ ಪಿತ್ತನ್ನು ಮೊದಲು ಎಂದು ನಾನು ನಿನಗೆ ಬಿಟ್ಟೆ ಅಂಬಿಕಾ ಮದುವೆ ಆಗುವುದು ಅರವಿಂದನೊಂದಿಗೆ ಅದಕ್ಕೆ ಬಲ್ಲವರು ಹೇಳುತ್ತಾರೆ ಯಾರ ಹೂ ಯಾವ ಹೂ ಯಾರ ಹುಡುಗಿ ಅಂದು ಎಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿರುವೆ ನನ್ನ ಹುಟ್ಟು ಸಾವಿನ ಮಧ್ಯೆ ಬರೋ ಬದುಕೆಂಬ ಸಂತೆಯಿಂದ ಸಂತೆಯಲ್ಲಿ
ಚಿಂತೆ ಇಲ್ಲದ ಬಾಳ ಸಂಗಾತಿಯನ್ನು ಬಯಸಿ ಪ್ರೇಮದ ಹಕ್ಕಿಗಾಗಿ ಪ್ರಿಯತಮನ ಬರುವಿಕೆಗಾಗಿ ಬೆಳದಿಂಗಳ ಪಾಲಿಯಾಗಿ ಬಾಗಿಲಲ್ಲಿ ನಿಂತಿದ್ದೆ ಬಾಗಿಲಲ್ಲಿ ನಿಂತಿದ್ದೆ ಆದ್ರೆ ನಾ ಕಂಡ ಕಡಿಸು ನಡೆಸಾಗೋದ್ರಲ್ಲಿ ರಣ ಹತ್ತು ಬಂದು ಕೊಕ್ಕೆತು ನನ್ನೆದೆಯನ್ನ ನಾ ಕಟ್ಟಿದ ಶೀಲದ ಸೇತುವೆ ನಚ್ಚ ನೂರಾಯ್ತು ನಚ್ಚ ನೂರಾಯ್ತು ನಚ್ಚ ನೂರಾಯ್ತು ನಾನೊಂದು ಪವಿತ್ರ ಪಾತ್ರೆಯಲ್ಲಿದ್ದ ಅಮೃತವೆಂದು ಭಾವಿಸಿದ್ದರು ನನ್ನವರು ನಂಬಿದವರ ಕಣ್ಣಿಗೆ ನಾನ್ಯಾವ ಭಾವಚಿತ್ರ ತೋರಿಸಲಿ ನಾನ್ಯಾವ ಭಾವಚಿತ್ರ ತೋರಿಸಲಿ ಎಲ್ಲ ಎಲ್ಲ ನಾನವ್ರ ಕಣ್ಣಿಗೆ ಬೀಳ್ಬಾರ್ದು ನಾನು ಬದುಕಬಾರ್ದು ನಾನು ಬದುಕಬಾರ್ದು ನಾನು ಅಮೃತದ ಹಾಲು ಅಂತ ನಿಂತಿದ್ದೆ ಅದೇ ಅದೇ ಈ ಅಮೃತದ ಹಾಲಲ್ಲ ಅಮೃತದ ಹಾಲಲ್ಲ ಅಮೃತದ ಹಾಲಿನಲ್ಲಿ ಮೃಗ ಮಾಡವ ಬಂದು ಉಪ್ಪಿನ ಹರಳನ್ನ ಕರಗಿಸಿ ಹೋದ ಉಪ್ಪಿನ ಅಂಶ ಕುಡಿದ ಈ ಹಾಲು ಈಗ ಈಗ ವಿಷ ತುಂಬಿದ ಕೊಂಡವಾಗಿದೆ ಅರಿವೆ ವಿಷ ತುಂಬಿದ ಕೊಂಡವಾಗಿದೆ ನಾಳೆ ಮದುವೆ ಮಂಟಪದಲ್ಲಿ ಮದುಮಗಳಾಗಿ ಕಾಣಬೇಕಾದ ಈ ಅಂಬಿಕಾ ನಾಯಿ ಮುಟ್ಟಿದ ಮಡಿಕೆಯಾಗಿ ನಿನ್ನ ಕಣ್ಮುಂದೇನಿಲ್ಲ ನಿನ್ನ ಕಣ್ಮುಂದೇನಿಲ್ಲ ಎಲ್ಲ ಎಲ್ಲರಿಗೂ ನಾನು ಬದುಕಬಾರ್ದು ಈ ಚದುರಂಗದಾಟ ಕೊನೆಯಾಗಿದೆ ಅಲಿಯಲಾರದನೋ ಅಂಬಿಕಾ ಯವ್ವ ಮಗಳ ತಂಗಿ ಹಂಗಲ್ಲವ ಹುಚ್ಚು ಹುಡುಗಿ ಮದುವೆ ದಿವಸ ಮನ್ಕೊಂಡತ್ಲಿ ಅದೇನ ತಂಗಿ ನಿನ್ನ ವಾರಿಗೆ ಗೆಳ್ತಾರ ಎಲ್ಲರೂ ಬಸವನ ಹೊಡ್ಯಾಕ ಕಾಯಾಕತ್ತಾರವ ನೀ ನೋಡಿದ್ರ ಮನ್ಕೊಂತೀರ ತಂಗಿ ಓ ಪಾಪ ತಾಯಿ ಇಲ್ದ ಮಗಳ ಮನ್ಯಾಗ ಮದುವೆ ಕೆಲಸ ಭಾಳ ಆಗಿರ್ತಾವ ದಗದ ಮಾಡಿ ಮಾಡಿ ಮನ್ಕೊಂಡತ್ತಿ ತಂಗಿ ಅಂಬಿಕಾ
ಯಾಕವ ವಿಷಯ ತಗೋದಂತ ಏನಾಗಿದೆ ತಂಗಿ ನನಗ ಏನಾಗತ್ತ ಒಂದು ಮಾತು ಹೇಳ್ಬೇಕಾಯ್ತವ ಏನಾಗಿತ್ತು ಅಂತೇಳಿ ತಂಗಿ ನಿನಗೆ ಮದುವೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬೇಕಾಗಿತ್ತವ ಯಾಕೆ ಹಿಂಗ್ ಮಾಡಿದೆ ಅಂಬಿಕಾ ಯವ್ವ ಊರಾಣಿ ಜನಕ್ಕೆ ಎಲ್ಲ ಏನ್ ಹೇಳುವ ಏನ್ ಹೇಳಿ ತಂಗಿ ನಿನಗೆ ವಿಷಯ ತಗೋದಂತಂದ್ರೆ ಏನಾಗಿತ್ತವ ಏನಾಗತ್ತ ಅಂಬಿಕಾ ಏನ್ ಮಾಡಿದ್ದಿ ಮಾವ ಮದುವೆ ಮುಹೂರ್ತ ಮೀರಿ ಹೋಯ್ತು ಯಾಕೆ ಬರಲಿಲ್ಲ ಬಾರ್ಪ ಬಾ ನಿಮ್ಮ ಮದುವೆ ಬಾಳ ಜೋರಾಗತ್ತಪ್ಪ ಬಾಳ ಜೋರಾಗತ್ತೆ ಯಾಕೆ ಮಾವ ಏನಾಯ್ತು ನಿನ್ನ ಮಾಡ್ಕೋಬೇಕಾದ್ರೆ ಹೇಳ್ತಿ ನೋಡಪ್ಪ ಯಾಕೆ ಸಾತ್ ಬಿದ್ದಾಳು ಮಾವ ಅಂಬಿಕಾನ ಇರದ ಈ ಜೀವ ಮತ್ತೆದಕ್ಕೆ ಬದುಕಬೇಕು ಮಾವ ನಾನು ಏನಾದ್ರೂ ಮಾಡಿಕೊಂಡು ಹೋಗಿಬಿಡ್ತೀನಿ ಮಾವ ಏ ರುದ್ರ ಯಾಕೋ ಹಿಂಗ್ಯಾಕೆ ನಿಂತಿ ಅಲ್ಲ ಹುಟ್ಟಿದ ಮಗಳು ಒಂದಿಲ್ಲ ಒಂದು ದಿವಸ ಗಂಡನ ಮನೆಗೆ ಹೋಗಾಕ ಬೇಕ ಅಷ್ಟಕ್ಕ ಈಟ ತ್ರಾಸ ಮಾಡ್ಕೊಳ್ದ ಏನೇನ ಹುಚ್ಚ ಅಳಬಾರ್ದು ಹಂಗೆಲ್ಲ ಅಳಬಾರ್ದು ಹೌದು ರುದ್ರನ ಅವತ್ತು ನಾವು ನಿನಗೆ ಹೇಳಲಿಲ್ವಾ ನಿನ್ನ ಮಗಳ ಮದುವೆಯನ್ನು ನಾವೇ ಮುಂದೆ ನಿಂತು ಮಾಡ್ತೀವಿ ಅಂತ ಮತ್ತೆ ಯಾಕೆ ರುದ್ರನ ಈ ಚಿಂತೆ ಅಂದಾಗೆ ಅಂಬಿಕಾ ಎಲ್ಲಿ ಅಂಬಿಕಾ? ಅವ್ವ ರೇಷ್ಮೆ ತಂದಿರಿ ಅವ್ವ ಚಲೋ ಆತ್ರವ್ವ ಚಲೋ ಆತ ನನ್ನ ಮಗಳ ಜಾತ್ರೆ ಏನು ದೊಡ್ಡದಾಗತ್ತಿರವ್ವ ದೊಡ್ಡದಾಗತ್ತೆ ಏಯ್ ಹುಚ್ಚಪ್ಪ ಯಾಕೋ ಹಿಂಗೆ ಮಾತಾಡ್ತಿ ನೋಡ್ರದ್ರ ಹುಟ್ಟಿದ ಮಗಳ ಮತ್ತೊಬ್ಬರ ಮನೆಗೆ ಹೋಗಿ ಬೆಳಗಾಕಬೇಕ ಆದ್ರ ನೀನ್ ಇಷ್ಟೊಂದು ಚಿಂತೆ ಮಾಡಿದ್ರೆ ಹೆಂಗಂತೀನಿ ಅಲ್ಲೋ ಆಕೆ ಹೋಗಾಕರ ಎಲ್ಲಿ ಹೊಕ್ಕಾಳ ನಿನ್ನ ತಂಗಿ ಮನೆಗೆ ಹಾ ನಿನ್ನ ಜೀವನ ಯಾವಾಗ ನೆನೆಸ್ತೈತೆ ಆಕೆ ಬಂದ ಬರ್ತಾಳ ಇದೇನು ಮದುವೆ ಅಂಬಿಕಾ ಹಿಂಗೆ ಮಕ್ಕೊಂದಾಳಲ್ಲ ಅಲ್ಲ ಮದುವೆ ದಿವಸ ಮುಹೂರ್ತ ಹತ್ರ ಬರಾಕತೈತಿ ಹೆಂಗೆ ಮಲ್ಕೊಂಡ್ರೆ ಹಂಗೆ ಹೋಗಿ ಎಬ್ಸ ಹೋಗು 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 ನನ್ನ ಮಗಳ ಜಾತ್ರೆ ನೋಡಕ್ರೆ ಕಣ್ ತುಂಬ ನೋಡಕ್ರೆ
ಏನಾಯ್ತು? ಅಂಬಿಕಾ ಹಂಗೆ ಬಿದ್ದಾಳೆ, ಏನಾಯ್ತು? ನನ್ನ ಮಗಳ ಜಾತ್ರೆ ದ್ವಾಡ್ದಾಕತಿರ್ತಾನ್ಯಾರ, ದ್ವಾಡ್ದಾಕತಿ. ರುದ್ರ, ನೀ ಏನ್ ಹೇಳಕತ್ತಿ? ನನಗೆ ಒಂದು ತಿಳಿತಲ್ಲ, ಏನಂತ ಬಿಡಿಸಿ ಹೇಳು. ನನ್ನ ಮಗಳ ಈ ವಿಷಯ ಸಾತ್ತು ರುದ್ರ! ಯಾಕೆ ರುದ್ರಣ್ಣ ವಿಷ ತೆಗೆದುಕೊಳ್ಳುವಂತ ಪ್ರಸಂಗವಾದ್ರೂ ಏನಾಗಿತ್ತು? ಹೇಳು ರುದ್ರಣ್ಣ, ಹೇಳು. ಅದ್ರ ಹೇಳೋದು ಬೇಡ, ಅದು ಬೇಡವಾ? ಯಾಕೋ ರುದ್ರ, ಏನಾಯ್ತು ಅಂಬಿಕಾಗ? ಯಾಕೆ ಸತ್ಲು? ಅದ್ರ ಕೆಳಗ್ ಬ್ಯಾಡ್ರಿ ಗೌಡ್ರ, ಕೆಳಗ್ ಬ್ಯಾಡ್ರಿ. ಯಾಕೋ? ಯಾರಪ್ಪ? ಯಾಕೆ ಕೇಳಬಾರ್ದು ರುದ್ರ? ಎದಕ್ಕೆ ಕೇಳಬಾರ್ದು? ನನ್ನ ಮಗಳು ಸಣ್ಣ ಕೂಸುದಾಗ ಸಾತ್ ಹೋಗೈತೆ ತಿಳ್ಕೊತಾರ, ಕೇಳಬೇಡ್ರ. ರುದ್ರ, ರುದ್ರ, ಅಂಬಿಕಾಳ ಸಾವಿಗೆ ಯಾರು ಕಾರಣಪ್ಪ? ಯಾರು ಕಾರಣ? ಆ ಕುಲ್ಕಾದನ ಹೆಸರು ಹೇಳೋದು ಬ್ಯಾಡ್ರಿ, ಬ್ಯಾಡ್ರಿ. ರುದ್ರ, ಇಲ್ಲ ಇಲ್ಲ, ನನ್ನ ಮಗ ಅಂಥವನಲ್ಲ. ನನ್ನ ಮಗ ಇಂಥ ಹೇಸಿ ಕೆಲಸ ಮಾಡೋದಿಲ್ಲ. ಯಾಕೆ ಮಾದೇವಿ, ಯಾಕೆ ಈ ತಪ್ಪು? ನಿನ್ನ ಕರುಳು ಬಳ್ಳಿ ಮಾಡಿ ತಂದ್ಮೇಲೆ ಯಾಕೆ ಎಷ್ಟೊಂದು ಸಂಘ? ಮಾದೇವಿ, ಅಲ್ಲಿ ಸತ್ತಿರುವುದು ನನ್ನ ರುದ್ರನ ಕರುಳು ಬಳ್ಳಿ. ನನ್ನ ರುದ್ರಿಗೆ ಎಷ್ಟು ಸಂಕಟ ಆಗ್ಬಾರ್ದೆ? ಜೀವಕ್ಕೆ ಜೀವ ಕೊಟ್ಟು ಬೆಳೆಸಿದ ಮಗಳು ಇವತ್ತು ಸತ್ತು ಬಿದ್ದಿದ್ದಾಳ ಅಂತಂದ್ರೆ ನನ್ನ ರುದ್ರನ ಪರಿಸ್ಥಿತಿ ಏನಾಗ್ಬಾರ್ದು? ಹೌದು, ಅವತ್ತು ಕಾಳ ಹೇಳಿದ ಮಾತು ಇವತ್ತು ಸತ್ಯವಾಯಿತು. ಈ ಧರ್ಮವಂತರ ಮನೆತನದಲ್ಲಿ ಆ ದುರ್ಘಟನೆ ಇವತ್ತು ನಡೆದೇ ಹೋಯಿತು. ಈ ವಿಷಯ ಊರಿನ ಜನಕ್ಕೆ ಗೊತ್ತಾದ್ರೆ ತಲಾಂತರದಿಂದ ಉಳಿಸಿಕೊಂಡ ಬಂದಂತ ಈ ಬೆಟ್ಟಪ್ಪನ ಮನೆತನದ ಮರ್ಯಾದೆ ಮಣ್ಣು ಪಾಲಾಗಿ ಹೋಗ್ತದ. ಏ ಮಾದೇವಿ, ನಿನ್ನ ಉದರದಲ್ಲಿ ಇಂಥ ಮಗ ಹುಟ್ಟುತ್ತಾನ ಅಂತಂದಿದ್ರೆ ನೀನು ಬಂಜೆ ಆಗಿದ್ದರೆ ಅದೆಷ್ಟು ಒಳ್ಳೆಯದಿತ್ತು. ನಿನ್ನ ಮಗ ಬೆಳೆದ ಮೇಲೆ ಇಂಥ ವ್ಯಕ್ತಿ ಆಗ್ತಾನಂತಂದಿದ್ರೆ ಚಿಕ್ಕವನಿದ್ದಾಗಲೇ ಅವನ ಕತ್ತನ್ನು ಹೆಚ್ಚಿಗೆ ಕೊಂದು ಹಾಕಿ ಬಿಡ್ತಾ ಇದ್ದೆ. ರುದ್ರ ರುದ್ರ ರುದ್ರ, ನನ್ನನ್ನು ಕ್ಷಮಿಸಿ ಬಿಡು ರುದ್ರ, ನನ್ನನ್ನು ಕ್ಷಮಿಸಿ ಬಿಡಪ್ಪ. ನನ್ನ ಮಗಳ ಹುಟ್ಟಿ ಹೇಳತ್ತಲ್ರಿ, ಯಾರ ಹುಟ್ಟಿ ಹೇಳತ್ತಲ್ಲ. ರುದ್ರ, ನನಗೆ ಒಂದೇ ಒಂದು ಅವಕಾಶ ಕೊಡು, ನನಗೆ ಒಂದೇ ಒಂದು ಅವಕಾಶ ಕೊಡು.
ಈ ತಪ್ಪು ಮಾಡಿದ ಕಟುಕನಿಗೆ ಶಿಕ್ಷೆ ನಾನು ಕೊಡ್ತೇನೆ. ಬೇಡ ರೀ, ಬೇಡ. ನನ್ನ ಮಗ ಮಾಡಿದ ತಪ್ಪಿಗೆ ಬೇಕಿದ್ರೆ ಅವನನ್ನು ಈ ಊರನ್ನೇ ಬಿಟ್ಟು ಕಳ್ಸೋಣ. ಆದ್ರೆ ಯಾವುದೇ ರೀತಿ ಕೆಟ್ಟ ಆಲೋಚನೆ ಮಾತ್ರ ಮಾಡಬೇಡಿ. ಮಗ ಅಣ್ಣ ಮಮಕಾರದಿಂದ ಹುಚ್ಚುಚ್ಚರಾಗಿ ಮಾತಬೇಡ. ಈ ಬೆಟ್ಟಪ್ಪನ ನ್ಯಾಯದ ಆಸ್ಥಾನದಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಅದು ಹೆತ್ತ ತಂದೆನೇ ಆಗಿರ್ಲಿ, ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ಆಗಿರ್ಲಿ, ಈ ಬೆಟ್ಟಪ್ಪ ಶಿಕ್ಷೆ ಕೊಡದೆ ಬಿಡೋದಿಲ್ಲ. ಬ್ಯಾಡ್ರಪ್ಪ, ಬ್ಯಾಡ್ರಿ. ನಮ್ ಚಿಕ್ಕದವ್ರಿಗೆ ಏನು ಮಾಡಬೇಡ್ರಪ್ಪ. ಕೈ ರುದ್ರ, ನಮ್ಮ ಮನೆತನದ ಮೇಲೆ ನಿನಗೆ ಅಭಿಮಾನ ಇರಬೇಕು, ಆದ್ರೆ ಇಷ್ಟೊಂದು ಅಭಿಮಾನ ಇರಬಾರ್ದು ಕಣೋ. ರುದ್ರ, ಅವನು ನಿನ್ನ ಬಾಯಿಂದ ಚಿಕ್ಕದನ್ನೇ ಅನಿಸ್ಕೊಳ್ಳೋ ಯೋಗ್ಯತೆ ಆ ಕಟುಕನಿಗಿಲ್ಲ. ರುದ್ರ, ನಿನ್ನ ಕೈ ಮುಗಿತೀರಪ್ಪ. ನನ್ನೊಂದು ಮಾತು ನಡೆಸ್ಕೊಡ್ತೀಯ ರುದ್ರ, ನನ್ನೊಂದು ಮಾತು ನಡೆಸ್ಕೊಡ್ತೀಯ. ನೀವೇನು ಹೇಳ್ತೀರ ರುದ್ರ, ಈ ವಿಷಯ ಊರಿನ ಜನರಿಗೆ ಗೊತ್ತಾದ್ರೆ ತಲೆ ತಲಾಂತರದಿಂದ ಕಾಪಾಡಿಕೊಂಡ ಈ ಬೆಟ್ಟಪ್ಪನ ಮನೆತನದ ಮರ್ಯಾದೆ ಬೀದಿ ಪಾಲಾಗ್ಬಿಡುತ್ತೆ ರುದ್ರ, ಬೀದಿ ಪಾಲಾಗ್ಬಿಡುತ್ತೆ. ರುದ್ರ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ. ನೋಡುದ್ರ, ನನ್ನ ಮಗನಿಗೆ ನಾನು ಶಿಕ್ಷೆ ಕೊಡ್ತೀನಿ, ಆದ್ರೆ ದಯವಿಟ್ಟು ದಯವಿಟ್ಟು ಈ ವಿಷಯನ ಯಾರ ಮುಂದೆ ಹೇಳ್ಬೇಡ್ರು ರುದ್ರ. ನಿನ್ನ ಕಾಲಿಗೆ ರುದ್ರ, ಒಂದು ಕೆಲಸ ಮಾಡ್ತೀಯಾ? ನೋಡು, ಈ ಚೀಟಿನ ನಾವು 3 ಜನ ನೋಡಿದ್ದೀವಿ. ನಿನ್ನ ಕೈ ಮುಗಿತೀನಿ ಕಣೋ. ಆ ಚೀಟಿನ ಬೇರೆ ಎಲ್ಲಾದ್ರೂ ಒಗೆದು ಬಿಡು, ಒಗೆದು ಬಿಡು. ಹೋಗದರ ತಗೊಂಡು ಓದೋರ್ದಾರ ನಡ್ಯಾರ, ಹರದರ ಜೋಡಿಸಿ ಓದೋ ನನ್ನ ಮಕ್ಕಳದಾರ ನಡ್ಯಾರ. ಬ್ಯಾಡ್ರಪ್ಪ, ಇದನ್ನ ರುದ್ರ, ನಮ್ ಚಿಕ್ಕನವ್ರಿಗೆ ಏನು ಮಾಡಬೇಡ್ರಪ್ಪ. ನಿಮ್ ಕಾಲು ಲೇ! ರುದ್ರ, ಆ ಕಟುಕನಿಗೆ ಶಿಕ್ಷೆ ನಾನು ಕೊಡ್ತೀನಿ ರುದ್ರ, ಕೊಟ್ಟೆ ಕೊಡ್ತೀನಿ. ಇದಕ್ಕೆ ಯಾರು ಒಟ್ಟಿ ಬಂದ್ರು ನಾನು ಮಾತ್ರ ತಡ್ಕೊಳ್ಳೋದಿಲ್ಲ. ಯಾವುದೇ ಕೆಟ್ಟ ಆಲೋಚನೆ ಮಾಡಿ ನನ್ನ ಮಗನನ್ನು ಯಾವುದೇ ದುರಂತಕ್ಕೀಡು ಮಾಡಬೇಡಿ. ರುದ್ರನ, ನೀನಾದ್ರೂ ಹೇಳು ರುದ್ರನ. ಮಾಧವೇ, ಈ ಬೆಟ್ಟಪ್ಪನ ಮನೆತನ ನ್ಯಾಯ, ನೀತಿ, ಧರ್ಮ, ಸತ್ಯಕ್ಕೆ ಬೆಲೆ ಕೊಡುವವನು. ಹೀಗಿರ್ಬೇಕಾದ್ರೆ ನಿನ್ನ ಮಗ ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಕೊಡ್ತೇನೆ. ರುದ್ರಣ್ಣ, ನನಗೆ 4 ದಿವಸ ಟೈಮ್ ಕೊಡು. ಇದಕ್ಕೆ ಸರಿಯಾದ ವ್ಯವಸ್ಥೆ ನಾನು ಮಾಡ್ತೀನಿ. ಮಾಧವಿ, ನಡಿ, ಮುಂದಿನ ಕಾರ್ಯ ಏನೋ ಅದನ್ನ ಮಾಡೋಣ. ನಡಿ.
ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ ತಾಯಿ ಮುಡಿಸೋ ಸೀರೆ ತಾಯಿ ಆಗೋವರೆಗೆ ಬಂಧು ಕೊಡಿಸೋ ಸೀರೆ ಸಣ್ಣ ಹೋಗೋವರೆಗೆ ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ ಹೆಣ್ಣಿನ ಜನ್ಮ ಕಳೆವವರೆಗೆ ಮಣ್ಣಿನ ಮಮತೆ ಮರೆವವರೆಗೆ ಭೂಮಿ ಎಂದು ಜನಭಾರ ಎನ್ನುವುದಿಲ್ಲ ತಾಯೇ ಎಂದು ತನ್ನ ಮಗುವ ಬಿಡುವುದಿಲ್ಲ ಇದ್ದು ಸತ್ತ ಹಾಗೆ ಮಗುವ ಬಿಟ್ಟ ತಾಯಿ ತಾಯಿಗಿಂತ ಇಲ್ಲಿ ದೊಡ್ಡದಿಲ್ಲ ಸ್ಥಾಯಿ ಸೀತಾ ಮಾತೆ ಸ್ಥಾನ ಗಂಡನ ಅನುಸರಿಸಿದರೆ ಗಂಗೆ ಗೌರಿ ಸ್ಥಾನ ಕಥೆಯ ಅನುಕರಿಸಿದರೆ ಗಂಡ ಹೆಂಡತಿ ನಂಟು ಬ್ರಹ್ಮ ಹಾಕಿದ ಗಂಟು ಹುಟ್ಟು ಸಾವಿನ ನಂಟು ಹೃದಯ ಮಿಡಿಯುವವರೆಗೆ ಪ್ರೇಮದ ತುಟ್ಟ ತುದಿಯವರೆಗೆ ಬಾಳಿನ ಗುಟ್ಟು ತಿಳಿಯುವವರೆಗೆ ನಾನು ಒಳ್ಳೆ ಮನಸ್ಸು ಇದ್ದರೇನೆ ಕಷ್ಟವಂತೆ ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ ಪ್ರೀತಿ ಹರಿವ ನೀರು ಒಡೆದ ಮನಸ್ಸಿನಲ್ಲಿ ಬಾಳು ಕಣ್ಣ ನೀರು ಮಿಡಿದ ಹೃದಯದಲ್ಲಿ ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ ತಾಯಿ ಉಡಿಸೋ ಸೀರೆ ತಾಯಿ ಆಗೋವರೆಗೆ ಬಂಧು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ ಹೆಣ್ಣಿನ ಜನ್ಮ ಕಳೆವವರೆಗೆ ಮಣ್ಣಿನ ಮಮತೆ ಮರೆವವರೆಗೆ